ಏ ಕೃಷ್ಣ ಮಾಧವ ಮುರಾರಿ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಮಾಧವ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೂ ಸಹ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಭಾಗ್ಯ ನಮಗೆ ಸಿಗಲೇ ಇಲ್ಲವಲ್ಲ. ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನ ಅರಣ್ಯವಾಸವ ಆಜ್ಞಾನುಸಾರವೇ ಅರಣ್ಯವಾಸ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವ ಕೃಷ್ಣ ಮಾಧವ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ನಗರಕ್ಕೆ ಭರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಹಿ ಕುರು ಪಾಂಡವರಳು ಸಿದ್ಧತೆಗೊಂಡಿಗ ಯುದ್ಧದ ಸುದ್ದಿಯ ಶೀಘ್ರದೊಳರಹಿ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಅದಮ ಭೀಮನ ವಿಧ ವಿಧ ಪ್ರಯೋಗವೆಸಗಿದರು ಅದಮ ಭೀಮನ ವಿಧ
ವಿಧ ವಿಧ ಪ್ರಯೋಗವೆಸಗಿದರು ಕದಿಮನವನು ಎದೆಗೆಡದೆ ಬದಕರೆ ಎಣ್ಣೆಯ ಕೊಬ್ಬಿಹಲು ಕದಿಮನವನು ಎದೆಗೆಡದೆ ಬದಕರೆ ಎಣ್ಣೆಯ ಕೊಬ್ಬಿಹಲು ಆದವನ ಬೆಂಬಲದಿ ಅಧೋಲ ಪಾಂಡವರಾರ್ಪಟವು ಆದವನ ಬೆಂಬಲದಿ ಮೆರವ ಮಧಾಂಡ ಪಾಂಡವರ ಆರ್ಭಟವ ಕದನದಲ್ಲಿ ಮದವ ಮುರಿದು ನನ್ನ ವೇಷವನ್ನು ತೀರಿಸಿಕೊಳ್ಳುವೆ ಕದನದಲ್ಲಿ ಮದವ ಮುರಿದು ಎನ್ನ ವೇಷವನ್ನು ತೀರಿಸಿಕೊಳ್ಳುವೆ ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಭರತಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಅರ್ಜುನನು ದ್ವಾರಕೆಗೆ ತಳೆಯುವಂತು ಈಗಾಗಲೇ ದೂತನು ಸಮಾಚಾರವನ್ನು ತಿಳಿಸಿರುವರು. ನಾನು ಅವನಿಗಿಂತ ಮೊದಲೇ ದ್ವಾರಕೆಯನ್ನು ಪ್ರವೇಶಿಸಿ ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಬರುವೆನು. ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ ಯಾದವ ರಾಜನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ ಎಲ್ಲ ಸವಾಲು ಹೋಲ ಬೈರೆಯ ಮಾಡಲು ಎಲ್ಲೂ ಶುಭವಾದರೆ ಹೋಮಗೈವೆಯ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಲಿಸಲು ಮಿತ್ರ ಕರ್ಣ ತೊಟ್ಟಿ ಹೇಳುವ ಮಧ್ಯಮ ಪಾಂಡವ ಪಾರ್ಥನ ವಲಿಸಲು ಮಿತ್ರ ಕರ್ಣ ತೊಟ್ಟಿ ಹೇಳುವ ಸಿಂಹಾಸನದಲ್ಲಿ ಕುಳಿತು ವಿರುದ್ಧವು ಹರಿಸದಿ ಹರೆಯಲಾಗಿದೆ ಸಿಂಹಾಸನದಲ್ಲಿ ಕುಳಿತು ವಿರುದ್ಧವು ಹರಿಸದಿ ಹರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರುಪಾಂಡವರಳು ಸಿದ್ಧತೆಗೊಳ್ಳಿ ಯುದ್ಧದ ಸುದ್ದಿಯ ಕುರುಪಾಂಡವರಳು ಸಿದ್ಧತೆಗೊಳ್ಳಿ ಯುದ್ಧದ ಸುದ್ದಿಯ ಶೀಘ್ರದಳ ನಂಗೆ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಹರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಏನಿ ಭವನದ ವೈಭವ ಭವನದ ವೈಭವ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ ಒಂದು ಮಾಣಿಕ್ಯರ ಹೇಗೆ ತಳಿಸುತ್ತಿವೆ ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ ಒಂದು ಮಾಣಿಕ್ಯ ರತ್ನಗಳು ಹೇಗೆ ತಳಿಸುತ್ತಿವೆ ದೇವಲೋಕಾದಿಲೋಕವೇ ಬೆರಗಿ ಧರೆಗಿಳಿದಂತಿದೆ ದೇವಲೋಕಾದಿಲೋಕವೇ ಮೆರಗಿ ಧರೆಗಿಳಿದಂತಿದೆ ಈ ಕೃಷ್ಣನ ದರ್ಪದ ಸಿರಿತನ ಏನೈತೆ ಈ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ಆನಂದವಾಗಿದೆ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ
ಭವನದ ವೈಭವ ನೋಡಲಾನಂದ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏರಿ ಶಿಲಾಬಾಲಕಿಯರ ಮಂದಹಾಸ ಬಳ್ಳಿಯಂತೆ ಬಳುಕುವ ನಡುವು ಸಂಪಿಗೆ ಸೆಳೆಯಂತ ನಾಸಿಕ ಆ ಮಧುಚಂದ್ರನೇ ಮೋಹಿಸುವಂತ ಮಂದಹಾಸ ಇವುಗಳೆಲ್ಲ ನೋಡುತ್ತಿದ್ದರೆ ಅವನೇ ಒಂದು ಸಾರಿ ಬಿಗಿದಪ್ಪಿ ಮುದ್ದಾಡಿ ಬಿಡಲೇ. ಹೇಳ್ದೆ ಕಲ್ತಿದ್ರಲ್ಲ ಫೂಲಾಗೆ ಕೈನಾಗಲ್ಲ ಅದು ಫೂಲಾಗೆ ತಗೊಂಡೆ ಅದು ಹೇಳ್ಬಿಟ್ಟಿದೆ ಹೇಳಿದೆ ನಾನು 12 ವರ್ಷ ಈ ಹಾಡು ಜಾಸ್ತಿ ಆಡಿಲ್ಲ ಬಂದಾಗ ಮುಂದೆ ಬಂದೆ ಫಲಾನಂತಕೇರೆ ಮುಂದೆ ಬಂದೆ ಫಲ ಫಲ
ಕನಸಿನಂತೆ ಭಾಸವಾಗುತ್ತಿದ್ದವಲ್ಲ. ಮಧುಸೂದನ, ನೀನಿನ್ನ ಮಾಯಾ ಮಂದಿರವನ್ನು ನೋಡಿ ಹೆಚ್ಚಿ ಬೆರಗಾವನಲ್ಲ ಈ ಚಂಡಕುಲ ಚಕ್ರೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರಾ ದೇವಿಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಹಸ್ತಿನಾವತಿಯ ಮನೆಮಕಡ ಸಿಂಹಾಸನಾಧೀಶ್ವರ. ಈ ಕೌರವನ ಅರಮನೆಗಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಎಲ್ಲ ಅದೆಲ್ಲವೂ ಸಾಧ್ಯವಿಲ್ಲ. ಓಹೋ, ಕೃಷ್ಣ ನಿದ್ರಿಸುತ್ತಿರುವನು. ಇವನು ಎಚ್ಚರಗೊಳ್ಳುವ ತನಕ ನಾನು ಇಲ್ಲಿಯೇ ಕಾದು ಕುಳಿತು ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಚಕ್ರವರ್ತಿ ಸಾರ್ವಭೌಮನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಅದು. ಸದಾ ನಿನ್ನ ಅಭಯಂ ನಿರಂತರ ತೋರೆ ದಯದಿ ವಾಸುದೇವಂ. ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮದಿಂದ ದೀನಬಂಧು ನಿಗಮಾಗಮದಿಂದ ಅಗಣಿತ ಗುಣಗಣ ಹರಿಕುಲ ಮರ್ದನ. ಅಗಣಿತ ಗುಣಗಣ ಹರಿಕುಲ ಮರ್ದನ. ಜಗದ ವ್ಯಾಪಕ ಕೃಷ್ಣ ವ್ಯಾಪಕ ಜಗದ ಜೀವಾತ್ಮಕ. ಜಗದ ವ್ಯಾಪಕ ಜಗದ ಜೀವಾತ್ಮಕ. ನಂಬಿದ ಭಕ್ತರ ಅಭಯ ಪ್ರದಾತ. ನಂಬಿಹ ಭಕ್ತರ ಅಭಯ ಪ್ರದಾತ. ಬಿಂದು ಶಯನ ಅರವಿಂದ ನಯನ. ಬಿಂದು ಶಯನ ಅರವಿಂದ ನಯನ. ಸದಾ ನಿನ್ನ ಅಭಯಂ ನಿರಂತರ ಕೋರೆ ದಯದೆ ಶ್ರೀ ವಾಸುದೇವ. ಸದಾ ನಿನ್ನ ಅಭಯ. ಜಗತ್ ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮರಕ್ಷಣೆಯನ್ನು ಎಷ್ಟು ಜಾಗೃತನಾಗಿ ಕಲ್ಪಿಸಿಕೊಂಡಿರುವನು. ಅನುಗಾಲವ ಆದಿ ಪುರುಷನ ಸಾನ್ನಿಧ್ಯವನ್ನು ಪಡೆದ ಭಕ್ತರಲ್ಲವೇ ಸುಕೃತಶಾಲಿಗಳು. ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕಿಯಲ್ಲಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ನಿನಗೆ ಹೊರಟೆ. ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ನಿಜ ಬಂದೆ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ದೊರೆಯುವುದು ದುರ್ಯೋಧನ. ಆಹಾ, ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಹಾಗೆಂದು ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿದ್ರಲ್ಲವೇ ಹಲವು ಮಂದಿ ರಾಜರ ಸಹಾಯವು ದೊರೆಯುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದತರಳಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆನು. ಆಹಾ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಆದರೆ ಈ ನಿನ್ನ ಕೃಷ್ಣನು ಈ ಸಾರಿ ನನ್ನ ಕೈಗೆ ಸಿಕ್ಕಿಬಿದ್ದ. ಒಂದು ಸಾರಿ ಸಿಕ್ಕಿಬಿದ್ದರೂ ಸಂತೋಷವೇ,
ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ದುರ್ಯೋಧನ. ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನೇ ಸೇರಿದೆ. ಶ್ರೀ ದೇವಕೀ ಸುತಂ ಮಹಿಮಾ ಗುಣಂ ಘನ ಮಹಿಮಾ ಕೃಷ್ಣ ಶ್ರೀ ಹರಿನಾರಾಯಣಂ ತೀರಸಾಗರಶಯನಂ ರಮಾ ಕಾಂತೋ ಶ್ರೀವಾಸುದೇವ ಭಕ್ತಜನ ಪರಿಪಾಲನ ಜಾಗರಿತೋ ನಮೋ ಕೇಶವ. ಅಂಧಕಾರ ಹರಿಸೇ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸೇ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸೇ ಸಿಂಧು ಶಯನ ನಿನ್ನ ಮಂದಾಸವ ಬೀರೋ ಮುರಹರಿ. ಸಿಂಧು ಶಯನ ನಿನ್ನ ಮಂದಾಸವ ಬೀರೋ ಮುರಹರಿ. ಅಂಧಕಾರ ಹರಿಸೇ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ವಾಸುದೇವ. ಪೊರೆ ಶೌರಿ ಹರಿ ಸರ್ವದಾ ಉದ ತೋರಿ ಭಕ್ತರ ಮರೆಯಾಲಿಸಿ. ಪೊರೆ ಶೌರಿ ಹರಿ ಸರ್ವದಾ ಹರೆ ಭಕ್ತರ ಮೊರೆಯಾಲಿಸಿ. ಮೌನವ ಕಳೆದು ಮಾನವ ಜೀವರ ಮೌನವ ಕಳೆದು ಮಾನವ ಜೀವರ ಹಿತ ಬಯಸಿ ಪೊರೆಯೋ ಶ್ರೀಹರಿ. ಹಿತ ಬಯಸಿ ಪೊರೆಯೋ ಶ್ರೀಹರಿ. ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಧನಂಜಯ, ಎಲ್ಲರೂ ಸೌಖ್ಯವೇ? ಛೇ ಛೇ, ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ ಪಾರ್ಥ? ವಾಸುದೇವ, ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿಮ್ಮ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ಕುರುಚಕ್ರೇಶ್ವರ. ಕೌರವೇಶ್ವರ ಭಾವ ಬಂದವರು
ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಎಂಥ ಕಾರ್ಯವಾಯಿತು? ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿಲ್ಲಿಸುತ್ತಾಯ್ತಲ್ಲ ಭಾವ. ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾವೇಶಧಾರಿಯಾದ ನಿನ್ನನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದಿದ್ದ ನೀನು ಈ ನಿನ್ನ ಪಾರ್ಥನ ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಲಿಲ್ಲ. ಅದು ಹಾಗಿರಲಿ, ನೀವಿರುವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ಓರ್ಗಲವೇ ಕಾವಲುಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮ ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುತ್ತೇನೆ. ಕೌರವೇಶ್ವರ, ಪಾಂಡವರಿಗೂ ಕೌರವ ಯುದ್ಧವೇ ಎಂಥ ದುಡುಕಿನ ಕಾರ್ಯ ಭಾವ. ರಾಜ್ಯ ಗದ್ದೆಗಯ ಮಹದಾಸೆಯಿಂದ ಯುದ್ಧದ ಹಮಲೇರಿ, ರಾಜ ಗದ್ದೆಗಯ ಮಹದಾಸೆಯಿಂದ ಯುದ್ಧದ ಅಮಲೇರಿ, ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿದೆಯ ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದರ ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡುವಿನ ಹುಡುಕಾಡು ತೊಡಗುವರು. ರಕ್ತದ ಮಡುವಿನ ಹುಡುಕಾಡು ತೊಡಗುವರು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಲಿದ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಲಿದ ನೆಲವು ಯಾರಲ್ಲಿ ಸ್ಥಿರವಾಗುವುದೋ ಗಮನಿಸಿದೊಡೆ ಸಮಾಧಾನ ಕಾಂಬುದು. ಗಮನಿಸಿದೊಡೆ ಸಮಾಧಾನ ಕಾಂಬುದು. ಧರಣಿ ನಾರಿ ಯಾರನ್ನು ಒರಿಸಿಯಲು, ಧರಣಿ ನಾರಿ ಯಾರನ್ನು ಒರಿಸಿಯಲು, ಯಾರೊಡನೆ ಸಮಾಗಮ ಬಯಸಿಯಲು, ಯಾರೊಡನೆ ಸಮಾಗಮ ಬಯಸಿಯಲು ಯಾರದ ಅನುಸರಿಸು. ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿರುವುದು ಆದಾಯ? ಮನುಜರಿಗನ್ಯಾಯ ದೈವತು ನ್ಯಾಯವೇ, ಮನುಜರಿಗನ್ಯಾಯ ದೈವತು ನ್ಯಾಯವೇ. ಸಹಜಾತರಿಗೆ ಸಮಭಾಗ ನೀಡಿ, ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗೋ. ಮುಂದಿನ ಸಂತತಿಗಾದರ್ಶನಾಗೋ. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಲಿದ ಈ ನೆಲವು, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಲಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರೋದು ಗಮನಿಸಿದೊಡೆ ಸಮಾಧಾನ ಕಾಂಬುದು. ಗಮನಿಸಿದೊಡೆ ಸಮಾಧಾನ ಕಾಂಬುದು. ಧರಣಿ ನಾರಿ ಯಾರನ್ನು ವರಿಸಿಹಳು, ಧರಣಿ ನಾರಿ ಯಾರನ್ನು ವರಿಸಿಹಳು,
ಯಾರೊಡನೆ ಸಮಾಗಮ ಬಯಸಿಯಲು ಯಾರೊಡನೆ ಸಮಾಗಮ ಬಯಸಿಯಲು ಎಂಬ ವಿಚಾರವ ಅನುಸರಿಸು ಅನುಸರಿಸು ಅನುಸರಿಸು. ಭಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಕಾದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ನಮಗೂ ಉಂಟು. ಏನು ಉಪದೇಶವನ್ನು ಬಿಟ್ಟು ಬೇರೆಯವರಿಗೂ ಸಹಾಯ ಮಾಡು. ಅರ್ಜುನ, ಕೇಳಿದ ನಿಮ್ಮ ಅಣ್ಣನಾಡುವ ಮಾತುಗಳನ್ನು. ನೀನು ಸಹ ಯಾದವರ ಅಕ್ಷೋಣಿ ಸೈನ್ಯವನ್ನು ಅಪೇಕ್ಷೆ ಬಂದಂತೆ ತೋರುವುದು. ಹೌದು ದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು. ತಥಾಸ್ತು. ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡುವ ಮಾತುಗಳನ್ನು? ನೀನು ಸಹ ಯಾದವ ಸೈನ್ಯವನ್ನು ಅಪೇಕ್ಷೆ ಬಂದಂತೆ ತೋರುವುದು. ಹೌದು ದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀವು ನಮಗೆ ಸಹಾಯ ಮಾಡಲೇಬೇಕು. ತಥಾಸ್ತು. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮೇವರೆಗೂ ಸಮಾನ ಬಂದು, ನೀನು ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಧರ್ಮವನ್ನು ಪಾಲಿಸಿದ್ದಾಗುವುದು. ಭಾವ, ನೀನು ಮೊದಲು ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನಾದ ನಿನಗಿಂತ ಚಿಕ್ಕವನು. ತನಗೆ ಬೇಕಾದದ್ದು ಮೊದಲು ಕೇಳುವ ಅಧಿಕಾರ ಆತನದು ಸಹ ಇದೆ. ಕಪಟಿ. ಆಹಾ, ದುಡುಕುವುದು ಬೇಡ. ನಿಮ್ಮಿಬ್ಬರಿಗೂ ಸಹಾಯ ಮಾಡುವನು. ಕೇಳಿರಿ, ಅಪ್ರತಿಮ ವೀರಭಟ್ಟನಿಂದ ಕೂಡಿದ ಪ್ರಪ್ರಥಮ ಯುದ್ಧ ಮಾಡುವ ತಕ್ಕ ಅಣ್ಣನಾದ ಬಲರಾಮ ಕೃತವರ್ಮ ಯಾದವ ಅಕ್ಷೋಹಿಣಿ ಸೈನ್ಯ ಒಂದು. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನಾದ ನನ್ನೊಬ್ಬನೇ ಒಂದು ಕಡೆ. ಪಾರ್ಥ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು, ನಿರಸ್ತನು ಆದರೆ ಈತನಿಂದ ನನಗೆ ಒಂದು ಪ್ರಯೋಜನ. ವಾಸುದೇವ, ಗುರುದೇವ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಭಾವ, ನಿನ್ನ ಧೈರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡೆ. ನಡೆ ಭಾವ, ಸೈನ್ಯಕ್ಕೆ ಈಗಲೇ ಆಜ್ಞೆ ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಏನಿದು ಕಣ್ಸನ್ನೆಯ ಕಪಟ ಮೋಸ? ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಮೃತ್ಯು ತಾಂಡವ ರಕ್ತ ತೋಡಿಯ ಹರಿಸೆ, ಶತ್ರು ತಾಂಡವ ಪ್ರಳಯ ನೃತ್ಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ವರಿಸದಿರೇ ಪಾಂಡವರ ಜಂತು ಪಾಲಿಕೆಯೋ ಓಡುವನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ಏನಿಗೆ ಬಲುವ ಮಕ್ಕಳು. ಹೀಗಿರುವಾಗ ನಾವು ನಿಮ್ಮನ್ನು ಬೆರೆಯಲು ಸಾಧ್ಯವೇ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಈಗ ನಾವೇ ಬೇರೆಯಾದೆವು, ನೀವೇ ಬೇರೆಯಾದ್ರಿ. ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದನ್ನು ವಚನ ಇಟ್ಟಿರುವೆ. ವಚನ ಭ್ರಷ್ಟನಾದೆ, ಎಚ್ಚರ. ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ನಡೆ ಭಾವ, ಯುದ್ಧಕ್ಕೆ ಈಗಲೇ ಸೈನ್ಯ ಆಜ್ಞೆ ಮಾಡುವೆನು. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಖನು ಬಂಧುವಾದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು.
ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣರಿದರೆಗೆ. ಹರಡಿದ ಕಾಂತಿಯ ಕರುಣರಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ, ಅಭಯವ ನೀಡಿದ ತಿರುಪತಿ ಅಭಯವ ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಹಿಂದೆಮ ಪಾಲಿಪ ದೇವನೆನಿಸಿದ. ಹಿಂದೆಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾಂದೆವು ಪುಣ್ಯೋದಯದಿ. ಕೃಷ್ಣ ಕೃಷ್ಣ ಧನ್ಯತೆಯಾಂದೆವು ಪುಣ್ಯೋದಯದಿ. ಧನ್ಯತೆಯಾಂದೆವು ಪುಣ್ಯೋದಯದಿ. ರಾಧಾ ರಮಣ ಕೈವಸನಾದ, ರಾಧಾ ರಮಣ ಕೈವಸನಾದ, ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ. ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ. ಅರ್ಜುನ, ಅರ್ಜುನ, ಎಂತ ಕಾರ್ಯವನ್ನು ಮಾಡಿದೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಓರೆಯನ್ನು ಆಚರಿಸುವ ಮಂದಮತೆಯಂತೆ ಮುಂದೆ ರಣ ದುರಂದನಾಗಿ ಮೆರೆಯುವ ಯಾದವ ಅಕ್ಷೋಣಿ ಸೈನ್ಯವನ್ನು ಅಪೇಕ್ಷಿಸಿದೆ. ನಿರಾಯುಧನು ನಿರಾಸ್ತ್ರನಾದ ನನ್ನನ್ನೇ ಖ್ಯಾಪಿಸಿದೆ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದಿದ್ದು ನೀನು, ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿ ಆಗು. ನಿರ್ಗತಿಗರ ಗತಿಯು, ಪಥಭ್ರಷ್ಟಕರಿಗೆ ಮಾರ್ಗದರ್ಶಕದ ನೀನು. ನನ್ನ ರಥದ ಮಾರ್ಗವನ್ನು ನೇಮಿಸು. ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದವನು. ಪುಣ್ಯದ ಚಿರಪಟದಲ್ಲಿ ಪುಣ್ಯ ಪ್ರತಿಷ್ಠಾಪಿತವಾಗುವುದು. ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಲ್ಲ, ಅಂತಹ ದೈವತ್ವ ಮಹಿಮೆ ನನ್ನೆಲ್ಲಿದ್ದೀನಿ ಪಾತ. ಪರಮಾತ್ಮ, ನಿನ್ನ ನನ್ನಲ್ಲಿ ಇಂದ್ರಜಾಲ ಬೇಕೆ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ. ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ. ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ. ಕರತುಳು ಗಾಂಡೀವ ದಿಗಯೋ ದೃಢತೆ, ಕರತುಳು ಗಾಂಡೀವ ದಿಗಯೋ ದೃಢತೆ. ಎದೆ ಗಡತಿರೋ ಜೋಕೆ ಕೊಡುತ್ತೀರನಿ, ಎದೆ ಗಡದಿರು ಚೋಕೆ ಕೊಡುತ್ತೀರನಿ. ಕಾತುರವೇತಕ್ಕೆ ವಿಜಯ
ವಿಜಯ ಕಾತುರವೇ ತಗೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ವಿಜಯಕ್ಕೆ ಕಾರಣ ಕರ್ತನು ನೀನೆ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಮಾತ ನಿನ್ನಯ ಹಿತವ ಸತತವೋ ನಾ ಬಯಸಿ ಮಾತ ನಿನ್ನಯ ಹಿತವ ಸತತವೋ ನಾ ಬಯಸಿ ಅನವರತವೋ ನಿನ್ನ ಬಿಡದಲೆ ಕೋರವೇ ಅನವರತವೋ ನಿನ್ನ ಬಿಡದಲೆ ಕೋರವೇ ಮನದನು ಮಾನವ ವಿಜಯ ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇದಕ್ಕೆ ಇದ್ದು ಸಾಧಿಸು ಕಾರ್ಯವ ಭಯವೇದಕ್ಕೆ ಇದ್ದು ಸಾಧಿಸು ಕಾರ್ಯವ ಭಯವೇದಕ್ಕೆ ಇದ್ದು ಕಾತುರವೇದಕ್ಕೆ ವಿಜಯ ವಿಜಯ ಕಾತುರವೇದಕ್ಕೆ ವಿಜಯ ವಿಜಯ ಕೃಷ್ಣ ಮಾಧವ ಪಾರ್ಥ ಒಳ್ಳೆಯ ಮಾತಿನಲ್ಲಿ ನನ್ನನ್ನು ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡೆ ಭಕ್ತರ ಇಚ್ಛೆಂತೆ ನಡೆಯುವುದೇ ನನ್ನ ಪ್ರಥಮ ಕರ್ತವ್ಯ ನಡೆ ಇಲ್ಲಿ ನಡೆದ ಸಮಾಚಾರವನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸು ಆಗಬಹುದು ದೇವ ಕಾಮಿನಿ ಕರ ಪಿಡಿದು ಮೋಹರನಗೆ ಮೀರಿ ನಮ್ಮ ಎಲ್ಲ ಗುರುಗಳು ಬಂದವ್ರೆ ಅಂದ್ರೆ ಸತ್ಪುಲಿ ಮಹಾರಾಜ್ ಕಿ ಜೈ ಮೋಹರನಗೆ ಮೀರಿ ಆಡಿದ ಥ್ಯಾಂಕ್ ಯು ಗುರುಜಿ ಮೈ ಮರೆತು ಮೈ ಮರೆತು ಶೃಂಗಾರ ಕಥೆಯಾಯಿತು ರಮಣಿಯೊಡನೆ ಬಲಿದ ಮೇಲೆ ಮರೆಯಲು ಸುಮರ ಮೇಲೆ ಅಣಿದ ದಾರಿ ಬಾ ಬೇಗ ಬಾವೆ ಮನಮೋಹನ ಸ್ವಾಮಿ ಬಾ ಬೇಗ ಮೋಹನ ಬಾ ಬೇಗ ಯುದ್ಧವು ನಿಶ್ಚಿತವಾಯಿತೆ. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧ ಎಂದರೆ ನಿಮ್ಮ ಹೃದಯವು ನಲಿಯುವುದು ಎಂದು. ಉಪಾಯವಿಲ್ಲ ಪ್ರಯತ್ನ ಆಹಾ. ಯುದ್ಧವೆಂದು ಅನಿವಾರ್ಯ. ಆದರೆ
ಇದೆಂತ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಲ್ಲ, ಆಹಾ, ಭೀಷ್ಮ, ದ್ರೋಣ, ಕರ್ಣ, ಕೃತವರ್ಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಲ್ಲ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟೋ ಜನ ಜೀವಂತರಾಗಿ ಉಳಿಯುವರು. ಯುದ್ಧ ಯುದ್ಧ, ಪ್ರಪಂಚ ಅನಂತ ಪ್ರಳಯ, ಅಸೀಮ ಧ್ವಂಸ. ಸ್ವಾಮಿ, ರುಕ್ಮಿಣಿ, ಪ್ರೇಮ ಮೂರ್ತಿಯೆಂಬನಿಂದ ನಮವಿಂದು ವಿಫಲವಾಯಿತೆ. ಸ್ವಾಮಿ, ಪ್ರೇಮ ಮೂರ್ತಿಯೆಂಬನಿಂದ ನಮವಿಂದು ವಿಫಲವಾಯಿತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ. ಸ್ವಾಮಿ, ಸಮಾಧಾನ ವೇದವೆಲ್ಲ ಕೋಮಲಾಂಗೆ ವಿಫಲವಾಯಿತೆ. ಸಮಾಧಾನ ವೇದವೆಲ್ಲ ಕೋಮಲಾಂಗೆ ವಿಫಲವಾಯಿತೆ. ಸಮರದಂಡ ಇಂದು ಧರಣಿ ಪಾಪಾರಿಣಿ ಕಾಂತೆ, ಪಾಪಾರಿಣಿ ಕಾಂತೆ, ಪಾಪಾರಿಣಿ ಕಾಂತೆ, ಪಾಪಾರಿಣಿ. ಕೌದೈನಯಾ ನಿಧಾನ ಕೌದೈನಯಾ ನಿಧಾನ ಪವನಾತ್ಮ ಭಕ್ತಾದೀನ. ಸ್ವಾಮಿ, ಕೌದೈನಯಾ ನಿಧಾನ ಪವನಾತ್ಮ ಭಕ್ತಾದೀನ. ಲೋಕಕ್ಕಿಂತು ಶಾಂತಿ ದಾನ ಗಯ ಮೋಹನ ಕಾಂತ, ಗಯ ಮೋಹನ ಕಾಂತ, ಗಯ ಮೋಹನ ಕಾಂತ, ಗಯ ಮೋಹನ ಸರ್ವಶಾಂತಿ ಗಾತ ನಾಥ ಲೋಕ ಪೂಜಿತ ಕಾಂತ, ಲೋಕ ಪೂಜಿತ, ಲೋಕ ಪೂಜಿತ, ಲೋಕ ಪೂಜಿತ. ಧರ್ಮರಾಜ ತಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮರಾಜ ತಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮಭೂಮಿ ಭಾರತವು ಧನ್ಯ ಮಾಡುದೇ ಕಾಂತೆ, ಧನ್ಯ ಮಾಡುದೇ ಕಾಂತೆ, ಧನ್ಯ ಮಾಡುದೇ ಕಾಂತೆ, ಧನ್ಯ ಮಾಡುದೇ. ಭಯವಿದೇಕೆ ಕಾಂತೆ ಶಾಂತೆ, ಪ್ರೇಮ ಪೂರಿಕೆ ಕಾಂತೆ, ಪ್ರೇಮ ಪೂರಿಕೆ, ಪ್ರೇಮ ಪೂರಿಕೆ, ಪ್ರೇಮ ಪೂರಿಕೆ. ಸ್ವಾಮಿ, ರುಕ್ಮಿಣಿ, ಈ ಪ್ರಳಯಾವಧದಿಂದ ಧರ್ಮವು ಅಧರ್ಮವಾಗುವುದು. ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ರುಕ್ಮಿಣಿ, ಸ್ವಾಮಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಲ್ಲ. ಆಹಾ, ಪುರಾತನದ ಅಳಿವೇ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಸ್ವಾಮಿ, ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನು ತೊಳೆಯುವನು. ಆಹಾ, ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೊಯಿಸಿ ವೀರ ದರ್ಪದಿಂದ ಸುಜತ್ವ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಅದು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ,
ಧರ್ಮ, ರಾಜನೀತಿ ಮುಂತಾದ ಅನರ್ಘ ಫಲಪುಷ್ಪಗಳು ಈ ಜಗತ್ತಿಗೆ ಕೊಡುವುದು. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿ. ಕೇವಲ ದೃಷ್ಟಿ ಮಾತ್ರದಿಂದ ಇಡೀ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀವು. ಅದನ್ನೊಳಿದು ಈ ರಕ್ತಪದದ ಅವಶ್ಯಕತೆ ಏಕೆ ಸ್ವಾಮಿ? ರುಕ್ಮಿಣಿ, ರಮ್ಯಾನಂದವೇ ಈಗ ಲೋಕ, ರಮ್ಯಾನಂದವೇ ಈಗ ಲೋಕ, ಮದಿಸಿದ ಜನರ ತುಳಿಯುವೆ ಭೋಗತ, ಮದಿಸಿದ ಜನರ ತುಳಿಯುವೆ ಭೋಗತ, ಈ ಭಯವೇಕೆ ಪ್ರಿಯ ಸಖಿ ಕಾಂತೆ, ಈ ಭಯವೇಕೆ ಪ್ರಿಯ ಸಖಿ ಕಾಂತೆ, ಕಲಿಸಿದ ಸುಡುವೆ ಮುರುಗುವುದೇಕೆ, ಕಲಿಸಿದ ಸುಡುವೆ ಮುರುಗುವುದೇಕೆ, ರಮ್ಯಾನಂದವೇ ಈಗ ಲೋಕ. ಆಸೆಯು ಕವಿದ ಪುಷ್ಪ ಕೌರವ, ಆಸೆಯು ಕವಿದ ಪುಷ್ಪ ಕೌರವ, ವೇಷದ ಸಮರ ರಕ್ತವ ಹರಿಸೆ, ವೇಷದ ಸಮರ ರಕ್ತವ ಹರಿಸೆ, ಮಾಡಿದ ಪಂಥಕ್ಕೆ ಕೂಡುವೆ ತಂತ್ರ, ಮಾಡಿದ ಪಂಥಕ್ಕೆ ಕೂಡುವೆ ತಂತ್ರ, ಪಾಂಡವ ವಿಜಯ ದ್ರೌಪದಿ ಪತನ, ಪಾಂಡವ ವಿಜಯ ದ್ರೌಪದಿ ಪತನ, ಅಂದಿಗೆ ಧರ್ಮದ ಉದಯ ನನ್ನ, ಅಂದಿಗೆ ಧರ್ಮದ ಉದಯ ನನ್ನ, ಪ್ರಿಯ ಸಖಿ ರುಕ್ಮಿಣಿ ಚಿಂತಿಸುವುದೇಕೆ, ಪ್ರಿಯ ಸಖಿ ರುಕ್ಮಿಣಿ ಚಿಂತಿಸುವುದೇಕೆ, ಪ್ರಿಯ ಸಖಿ ರುಕ್ಮಿಣಿ ಚಿಂತಿಸುವುದೇಕೆ, ಭ್ರಮೆಯಾನಂದವೇ ಈಗ ಲೋಕ, ಭ್ರಮೆಯಾನಂದವೇ ಈಗ ಲೋಕ. ರುಕ್ಮಿಣಿ, ಸ್ವಾಮಿ, ಕಾಲ ಸರ್ಪ ಕಚ್ಚಿದವರನ್ನು ಮೃತ್ಯು ಮುಖವನ್ನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸದ ಹೊರತು ಉಪಾಯವನ್ನು ಪ್ರಯತ್ನ. ಆರ್ಯವರ್ತಿಕ್ಕೀಗ ಇಂಥ ಅವಸ್ಥೆ ಉಂಟಾಗಿದೆ. ಪ್ರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತಾಧಿಕವು ಹೆಚ್ಚಾಗಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಸ್ವಾಮಿ, ರುಕ್ಮಿಣಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದ್ರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ವಾಸುದೇವ, ರುಕ್ಮಿಣಿ, ಈ ಯುದ್ಧವನ್ನು ನಿಲ್ಲಿಸಲು ಮತ್ತೊಂದು ಸಾರಿ ಪ್ರಯತ್ನಿಸಿ ಈ ಘೋರ ಹತ್ಯಾಕಾಂಡ ನಿಲ್ಲಲಿ. ರುಕ್ಮಿಣಿ, ಸ್ವಾಮಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆಹಾ, ಆದರೆ ನನ್ನ ಈ ಪ್ರಯತ್ನವು ವಿಫಲವಾಗುವುದು. ಪ್ರಯತ್ನಿಸಿ. ಅದಕ್ಕಾಗಿ ಈ ದಿನವೇ ನಾನು ಹಸ್ತಿನಾವಕ್ಕೆ ತೆರಳುವನು. ಸ್ವಾಮಿ, ನಾನು ಹೋಗುವ ಮುನ್ನ ನಮ್ಮಿಬ್ಬರ ಪ್ರಣಯ ನೃತ್ಯ ಸಂಗೀತದೊಂದಿಗೆ ಸಾಧನೆ. ಆಹಾ, ಹಾಗೆ ಸ್ವಾಮಿ.
ಮನೋಹರಿಯೇ ಪ್ರಿಯ ಸುಂದರಿ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರಿ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯ ಮಂದರ ಗಿರಿಧರ ನರಸಿದಯಾಮಯ ಚಿಂದು ತಿಲಕ ಶ್ರೀ ಕಮಲ ಮುಗಿಯೇ ಸುಂದರಿಯೇ ಆನಂದದ ಸಿರಿಯ ಚಿಂದು ತಿಲಕ ಶ್ರೀ ಕಮಲ ಮುಗಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರಿ ವದನೆ ನಯನ ಮನೋಹರಿಯೇ ಕೂರ್ಮವತಾರಿಯೇ ನಿಮ್ಮ ಮರ್ಮ ತಿಳಿದು ಮಾಡಿ ನಾನು ಗಂತ್ಯ ಕೂರ್ಮವತಾರಿಯೇ ನಿಮ್ಮ ಮರ್ಮ ತಿಳಿದು ಮಾಡಿ ನಾನು ಗಂತ್ಯ ಶ್ಯಾಮಲ ವರ್ಣನೆ ನಿಮ್ಮ ಪರಿಮಳವ ಧರಿಸಿ ಮಂದಹಾಸದಿಂದ ಎಂದು ಒಲಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎಂದು ಒಲಿಸಿ ಮನಮಂದಿರದೊಳು ನೆಲೆಸಿ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ನಿರಸ ಬೀರುವ ಪ್ರಣಯಾನಂದದ ನಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರಿಸುವ ನೀಲಾಂಬರಿಯೇ ಚೆಲುವಿನ ತಾರೆಯ ಒಲವನ್ನು ತೋರಿಸುವ ಚೆಲುವಿನ ತಾರೆಯ ಒಲವನ್ನು ತೋರು ನಿಲುಕು ನೀಲಾಂಬರಿಯೇ ನಯನ ಮನೋಹರಿಯೇ ಸುಂದರಿ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯ ಮಂದರ ಗಿರಿಧರ ನರಸಿದಯಾಮಯ ಆನಂದ